ಪ್ರಪಂಚವೇ ಹಾಗೆ. ಇಲ್ಲಿ ಯಾವುದು ಕೂಡ ಶಾಶ್ವತ ಅಲ್ಲ. ಇಂದು ನಮ್ಮ ಕೈಯಲ್ಲಿ ಇರೋದು ನಾಳೆ ಬೇರೆಯವರ ಕೈಯಲ್ಲಿ ಇರುತ್ತೆ. ಚಿತ್ರರಂಗ ಅನ್ನೋ ಮಾಯಾಲೋಕ ಕೂಡ ಹಾಗೆ. ಇಲ್ಲೂ ಕೂಡ ಯಾವುದು ಶಾಶ್ವತ ಅಲ್ಲ. ಇವತ್ತು ಸ್ಟಾರ್ ಆಗಿದ್ದವರು ನಾಳೆ ಸ್ಟಾರ್ ಆಗದೆ ಇರಬಹುದು. ಇಂದು ಒಳ್ಳೆಯ ಅವಕಾಶಗಳನ್ನ ಕೈಯಲ್ಲಿ ಇಟ್ಟುಕೊಂಡಿರೋರು ನಾಳೆ ಅವಕಾಶಗಳೇ ಇಲ್ಲದೆ ಸೊರಗಬಹುದು. ಇದನ್ನೆಲ್ಲ ಅನಾದಿ ಕಾಲದಿಂದಲೂ ನಾವು ನೋಡಿಕೊಂಡು ಬಂದಿದ್ದೇವೆ. ಒಂದು ಕಾಲದಲ್ಲಿ ಟಾಪ್ ನಟಿಯರಾಗಿ ಮಿಂಚಿದ ಕೆಲವು ನಟಿಯರು ಹೀಗೆ ಸಿನಿಮಾ ರಂಗದಿಂದ ದೂರವಾಗಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ತಮ್ಮದೇ ಆದ ಹೊಸ ಜೀವನವನ್ನ ಕಟ್ಟಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ಕನ್ನಡ ಮಾತ್ರ ಅಲ್ಲದೆ ದಕ್ಷಿಣ ಭಾರತದ ಕೆಲವು ಚಿತ್ರಗಳಲ್ಲಿ ನಟನೆ ಮಾಡಿದ ನಟಿಯರು ಈಗ ಏನ್ ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಾದ್ರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ದಕ್ಷಿಣ ಭಾರತದ ನಾಲ್ಕು ಭಾಷೆಗಳಲ್ಲಿ ಮಿಂಚಿದ ಕನ್ನಡದ ಧ್ರುವತಾರೆ ಚಿತ್ರ ಸೇರಿ ಕನ್ನಡದ ಹಲವು ಚಿತ್ರಗಳಲ್ಲಿ ನಟನೆ ಮಾಡಿ ಮಿಂಚಿದ ನಟಿ ದೀಪಾ ಈಗ ಚಿತ್ರರಂಗವನ್ನ ಸಂಪೂರ್ಣವಾಗಿ ತೊರೆದು ಕೇರಳದ ಒಂದು ಎನ್ಜಿಒ ಮೂಲಕ ಹಿಂದುಳಿದ ಹಾಗೂ ಬಡಜನರ ಅಭ್ಯುದಯಕ್ಕಾಗಿ ಕೆಲಸವನ್ನ ಮಾಡುತ್ತಿದ್ದಾರೆ. ಇನ್ನು ಕನ್ನಡದ ಲಾಲಿ ಚಿತ್ರದ ಮೂಲಕ ಕನ್ನಡಿಗರ ಹೃದಯವನ್ನ ಗೆದ್ದ ನಟಿ ಅಂದ್ರೆ ಅದು ಮೋಹಿನಿ. ಹೀಗೆ ಕನ್ನಡಿಗರ ಹೃದಯವನ್ನ ಗೆದ್ದ ಮೋಹಿನಿ ಮದುವೆಯ ನಂತರ ಚಿತ್ರರಂಗವನ್ನ ತೊರೆಯಬೇಕಾಯ್ತು. ಅಲ್ಲದೆ ಮೋಹಿನಿ ಅವರು ತಮ್ಮ ಗಂಡನ ಜೊತೆಗೆ ಅಮೆರಿಕದಲ್ಲಿ ಸೆಟಲ್ ಆಗಬೇಕಾಯ್ತು. ಮದುವೆಯಾದ ಕೆಲವು ದಿನಗಳ ನಂತರ ತುಂಬಾ ಅನಾರೋಗ್ಯದ ಸಮಸ್ಯೆಯನ್ನ ಎದುರಿಸಿದ ನಟಿ ಮೋಹಿನಿ ನಂತರ ಅದರಲ್ಲಿ ಗೆದ್ದು ಈಗ ಚರ್ಚ್ ಒಂದಕ್ಕೆ ಸಂಬಂಧಪಟ್ಟ ಕಚೇರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅನೇಕ ಸಮಸ್ಯೆಯಿಂದ ಬಳಲುತ್ತಿರುವ ಜನರಿಗೆ ಭರವಸೆಯನ್ನ ನೀಡುವ ಕೆಲಸವನ್ನ ನಟಿ ಮೋಹಿನಿ ಅಮೆರಿಕದಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಕನ್ನಡದ ಕಿರುತೆರೆಯಲ್ಲಿ ಸ್ಟಾರ್ ನಟಿಯಾಗಿ ಮಿಂಚಿದ ನಟಿ ಅಂದ್ರೆ ಅದು ರಾಜೇಶ್ವರಿಯೇ. ಕಿರುತೆರೆಯಲ್ಲಿ ತುಂಬಾ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿದ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಚಂದ್ರಿಕಾ ಎನ್ನುವ ನೆಗೆಟಿವ್ ಪಾತ್ರವನ್ನ ಮಾಡಿ ಸೈ ಎನಿಸಿಕೊಂಡ ನಂತರ ಇವರು ವೈವಾಹಿಕ ಜೀವನಕ್ಕೆ ಕಾಲಿಟ್ರು. ಮದುವೆಯಾದ ಬಳಿಕ ಆಸ್ಟ್ರೇಲಿಯಾದಲ್ಲಿ ಗಂಡನ ಜೊತೆಗೆ ವಾಸವಿದ್ದು ಅಲ್ಲಿ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಈಗ ರಾಜೇಶ್ವರಿಯವರಿಗೆ ಒಂದು ಮಗು ಕೂಡ ಆಗಿದ್ದು ಮಗುವನ್ನ ನೋಡಿಕೊಳ್ಳುವ ಸಲುವಾಗಿ ರಾಜೇಶ್ವರಿಯವರು ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಕನ್ನಡ ಚಿತ್ರರಂಗದ ಪ್ರತಿಭಾನ್ವಿತ ನಟಿ ಅಂದ್ರೆ ಅದು ಪವಿತ್ರ ಲೋಕೇಶ್ ಅವರು. ಪ್ರಾರಂಭದಲ್ಲಿ ಈ ನಟಿ ಕೆಲವು ಚಿತ್ರಗಳಲ್ಲಿ ನಟನೆ ಮಾಡಿದ್ರು ಕೂಡ ಆ ಚಿತ್ರಗಳು ಯಶಸ್ಸನ್ನೇ ಕಾಣಲಿಲ್ಲ. ಕೆಲವು ಸಮಯದ ನಂತರ ಅವಕಾಶಗಳು ಕಡಿಮೆ ಆದ ಕಾರಣ ಜವಾಬ್ದಾರಿಯನ್ನ ನಿಭಾಯಿಸಲು ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡ್ರು ಪವಿತ್ರ ಲೋಕೇಶ್. ಸುಮಾರು ಒಂದು ವರ್ಷ ಕಂಪನಿಯಲ್ಲಿ ಕೆಲಸ ಮಾಡಿದ ನಂತರ ಇವರಿಗೆ ಸಿನಿಮಾಗಳಲ್ಲಿ ಅವಕಾಶಗಳು ಸಿಗಲು ಆರಂಭ ಆದವು. ಅವಕಾಶಗಳು ಸಿಕ್ಕ ಕಾರಣ ಈಗ ಚಿತ್ರರಂಗದಲ್ಲಿ ತುಂಬಾ ಬ್ಯುಸಿ ನಟಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಟಾಪ್ ನಟಿಯಾಗಿ ನಡೆಸಿದ್ದ ಮಾಧವಿ ಕೂಡ ಈಗ ಗಂಡನ ಜೊತೆಯಲ್ಲಿ ಅಮೆರಿಕದಲ್ಲಿ ನೆಲೆಸಿದ್ದು ಗಂಡನ ಕಂಪನಿಯನ್ನೇ ನೋಡಿಕೊಳ್ತಾ ಇದ್ದಾರೆ. ಇನ್ನು ಶಾಸ್ತ್ರಿ ಸೇರಿ ಹಲವು ಚಿತ್ರಗಳಲ್ಲಿ ನಟನೆ ಮಾಡಿದ ನಟಿ ಮಾನ್ಯ ಅವರು ಚಿತ್ರರಂಗದಿಂದ ದೂರ ಆದ ಮೇಲೆ MBA ಪದವಿಯನ್ನ ಪಡೆದು ಈಗ ಅಮೆರಿಕದಲ್ಲಿ ತಮ್ಮ ಪತಿ ಹಾಗೂ ಮುದ್ದಾದ ಮಗುವಿನ ಜೊತೆಗೆ ನೆಲೆಸಿದ್ದಾರೆ. ಅಲ್ಲದೆ ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನು ಸಹ ಮಾನ್ಯ ಮಾಡ್ತಿದ್ದಾರೆ.